Hi friends, ಇದು ಐ ಎಸ್ ಕನ್ನಡ ವಾಹಿನಿ ಪಿ ಎಸ್ ಐ ಪರೀಕ್ಷಾ ಗೈಡ್ ಭಾಗ 92 ಮುಂದುವರಿತಾ ಇದೆ. ಸುಮಾರು 100 ಸರಣಿಗಳ ನಂತರ, ಅಂದರೆ ಈಗಾಗಲೇ 92 ಆಗಿದೆ, ಇನ್ನು 8 ಭೂಗೋಳದ ಪ್ರಶ್ನೆಗಳ ನಂತರ ಉಳಿದ ವಿಷಯಗಳನ್ನು ತೆಗೆದುಕೊಳ್ತೀವಿ. ಇಂದಿನ ಪ್ರಶ್ನೆ ಈ ರೀತಿಯಾಗಿದೆ, ಭೂಗೋಳದ ಪ್ರಶ್ನೆ. ಕೆಳಗಿನ ಯಾವುದು ಥರ್ಮಲ್ ವಿದ್ಯುತ್ ಘಟಕವಲ್ಲ, ಅಂದರೆ ಕೆಳಗಿನ ಯಾವ ಸ್ಥಳದಲ್ಲಿ ಥರ್ಮಲ್ ವಿದ್ಯುತ್ ಘಟಕ ಸ್ಥಾಪಿತವಾಗಿಲ್ಲ ಅಂತ ಅಂಶವನ್ನು ಕೇಳಿದ್ದೀವಿ. ಮೊದಲನೇದಾಗಿ ಫರೀದಾಬಾದ್ ಹೇಳುವಂಥದ್ದು ಉತ್ತರ ಪ್ರದೇಶದಲ್ಲಿದೆ. ಸೊ ಅಲ್ಲಿ ಥರ್ಮಲ್ ವಿದ್ಯುತ್ ಘಟಕ ಇದೆ. ಹಾಗಾದರೆ ಈ ವಿದ್ಯುತ್ ಮೂಲಗಳಲ್ಲಿ ಸಾಂಪ್ರದಾಯಿಕ ವಿದ್ಯುತ್ ಮೂಲಗಳು ಮತ್ತು ಅಸಾಂಪ್ರದಾಯಿಕ ವಿದ್ಯುತ್ ಮೂಲಗಳು ಅಂತೇಳಿ ಆಲ್ರೆಡಿ ಈಗಾಗಲೇ ನನ್ನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಸಾಂಪ್ರದಾಯಿಕ ವಿದ್ಯುತ್ ಮೂಲಗಳಲ್ಲಿ ಸಾಮಾನ್ಯವಾಗಿ ಜಲವಿದ್ಯುತ್ ಮತ್ತು ಥರ್ಮಲ್ ವಿದ್ಯುತ್. ಈ ಥರ್ಮಲ್ ವಿದ್ಯುತ್ ಅಂದರೆ ಸಾಮಾನ್ಯವಾಗಿ ಈ ಪೆಟ್ರೋಲಿಯಂ ವಸ್ತುಗಳಿಂದ ಅಥವಾ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಎರಡೂ ಅಂಶಗಳಿಂದ ಥರ್ಮಲ್ ಅಂತ ಕರಿತೀವಿ. ಅದರಲ್ಲೂ ಮುಖ್ಯವಾಗಿ ಕಲ್ಲಿದ್ದಲಿನ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡಿದ್ರೆ ಥರ್ಮಲ್ ವಿದ್ಯುತ್ ಘಟಕ ಅಂತ ಕರಿತೀವಿ. ಅಂದರೆ ಉಷ್ಣವನ್ನು ಹೊರಹಾಕಿ ಆ ಉಷ್ಣದಿಂದ ತಯಾರಿಸುವಂತಹ ಒಂದು ವಿದ್ಯುತ್ ಘಟಕವಾಗಿರುತ್ತೆ. ಇನ್ನು ಮೂರನೇದಾಗಿ ಅಣು ವಿದ್ಯುತ್ ಘಟಕವೂ ಇದೆ. ಈ ಸಾಂಪ್ರದಾಯಿಕವಲ್ಲದ ವಿದ್ಯುತ್ ಘಟಕಗಳಲ್ಲಿ ಸಾಮಾನ್ಯವಾಗಿ ನಾವು ಪವನ ಶಕ್ತಿ ಇರ್ಬೋದು ಅಥವಾ ಅಲೆಗಳಿರ್ಬೋದು ಹಾಗೂ ಸೌರ ಶಕ್ತಿ ಇರ್ಬೋದು, ಇವೆಲ್ಲವೂ ಅಸಾಂಪ್ರದಾಯಿಕ ಅಂದರೆ ಪುನಃ ನವೀಕರಿಸಬಹುದಾದಂಥ ಇಂಧನ ಮೂಲಗಳು ಅಂತೇಳಿ ಹೇಳ್ಬೋದು. ಇನ್ನು ಈ ಥರ್ಮಲ್ ವಿದ್ಯುತ್ ಘಟಕಗಳು ಭಾರತಕ್ಕೆ ಬಹಳ ಮುಖ್ಯ ಕಾರಣ, ಇತ್ತೀಚೆಗೆ ಈ ಎಲ್ಲ ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ವಿದ್ಯುತ್ ಮೂಲಗಳಲ್ಲಿ ಅತಿ ಹೆಚ್ಚು ಪ್ರಮಾಣದ ವಿದ್ಯುತ್ ಘಟಕ ಅಥವಾ ವಿದ್ಯುತ್ ಉತ್ಪಾದನೆ ಈ ಥರ್ಮಲ್ ವಿದ್ಯುತ್ ಘಟಕಗಳಿಂದಲೇ ಬರ್ತಾ ಇದೆ. ಸೊ ಹೀಗಾಗಿ ಅದು ಬಹಳ ಮಹತ್ವ ಪಡೆದುಕೊಂಡಿದೆ ಅಂತೇಳಿ ಹೇಳ್ಬೋದು. ಇನ್ನು ಎರಡನೇದಾಗಿ ದುವರಂ ಅಂತೇಳಿ, ಈ ದುವರಂ ಹೇಳುವಂಥದ್ದು ಗುಜರಾತ್ನಲ್ಲಿದೆ, ಅಲ್ಲೂ ಸಹ ಈ ಥರ್ಮಲ್ ವಿದ್ಯುತ್ ಘಟಕವಿದೆ. ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಅಲ್ಟ್ರಾ ಮೆಗಾ ಪವರ್ ಪ್ರಾಜೆಕ್ಟ್ ಅಂತ ಕರೀತಾರೆ. ಅಂದರೆ ಅತಿದೊಡ್ಡ ಥರ್ಮಲ್ ವಿದ್ಯುತ್ ಘಟಕಗಳು ಅಂತ ಹೇಳುವಂಥ ಒಂದು ವ್ಯಾಖ್ಯಾನ. ಅದರಲ್ಲಿ ಏನಾಗುತ್ತೆ, ಈ ಭಾಳಷ್ಟು ದೇಶದ ವಿವಿಧ ಮೂಲಗಳಲ್ಲಿ ಘಟಕಗಳನ್ನು ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ಲೋಕ್ಟಕ್, ಅದು ಮಣಿಪುರದಲ್ಲಿದೆ. ಲೋಕ್ಟಕ್ ಹೇಳುವಂಥದ್ದು ಮಣಿಪುರದಲ್ಲಿದೆ. ಇನ್ನು ಇಡುಕ್ಕಿ ಹೇಳುವಂಥದ್ದು ಕೇರಳದಲ್ಲಿದ್ದು, ಇದು ಒಂದು ಡ್ಯಾಮು. ಇಡುಕ್ಕಿ ಹೇಳುವಂಥದ್ದು ಒಂದು ಅಣೆಕಟ್ಟು. ಈ ಅಣೆಕಟ್ಟಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದಟ್ಟ ನಿತ್ಯರಿದ್ದರಣ ಕಾಡಿದೆ. ಸೊ ಹೀಗಾಗಿ ಪರಿಸರದ ದೃಷ್ಟಿಯಿಂದ ತುಂಬ ಸೂಕ್ಷ್ಮವಾದ ಪ್ರದೇಶ. ಇಲ್ಲಿ ಥರ್ಮಲ್ ವಿದ್ಯುತ್ ಘಟಕ ಇಲ್ಲ ಅಂತೇಳಿ ಹೇಳ್ಬೋದು. ಇಲ್ಲಿ ವಿದ್ಯುತ್ ಘಟಕವನ್ನು ಸ್ಥಾಪನೆ ಮಾಡಿದರೆ ಏನಾಗುತ್ತೆ, ಪರಿಸರದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ಬೋದು. ಸೊ ಈ ದೃಷ್ಟಿಯಿಂದ ಇಲ್ಲೂ ಸಹ ಏನೂ ಅವಕಾಶ ಕೊಟ್ಟಿಲ್ಲ. ಸೊ ಹೀಗಾಗಿ ಇಡುಕ್ಕಿ ಹೇಳುವಂಥದ್ದು ಆನ್ಸರ್ ಅಂತ ಹೇಳ್ಬೋದು. ಇಡುಕ್ಕಿ ಹೇಳುವಂಥದ್ದು ಜಲವಿದ್ಯುತ್ ಯೋಜನೆಯ ಒಂದು ಘಟಕ. ಈ ಜಲವಿದ್ಯುತ್ ಯೋಜನೆಗಳಲ್ಲಿ ಸಾಮಾನ್ಯವಾಗಿ ಮಾಲಿನ್ಯ ಉಂಟಾಗಲ್ಲ, ಪರಿಸರಕ್ಕಂತ ವಿಶೇಷವಾದ ಧಕ್ಕೆ ಉಂಟಾಗಲ್ಲ. ಕೆಲವೊಂದು ಪ್ರದೇಶಗಳು ಮುಳುಗಡೆ ಆಗ್ಬೋದು, ಬಿಟ್ಟರೆ ಮತ್ತೇನು ಹಾನಿ ಉಂಟಾಗಲ್ಲ. ಆದರೆ ಥರ್ಮಲ್ ವಿದ್ಯುತ್ ಘಟಕದಲ್ಲಿ ಆಗಲ್ಲ. ಅದರಿಂದ ಬರುವಂತಹ ಹೊಗೆ ಮತ್ತು ಹೊಗೆಯ ಪುಡಿಗಳು ತುಂಬ ಹಾನಿಕಾರಕವಾದದ್ದು ಅಂತೇಳಿ ತಿಳಿಯಲಾಗಿದೆ. ಇತ್ತೀಚೆಗೆ ಅತ್ಯುನ್ನತ ಆಧುನಿಕ ತಂತ್ರಜ್ಞಾನ ಬಂದರೂ ಸಹಿತ ಅದರಿಂದ ಕೆಲವೊಂದು ಪ್ರಮಾಣದಲ್ಲಿ ಈ ಮಾಲಿನ್ಯಕಾರಕ ಕಣಗಳು ಹೊರಗಡೆ ಬಂದೇ ಬರುತ್ತೆ, ಹೊರಗಡೆ ಸೂಸುತ್ತೆ. ಸೊ ಹೀಗಾಗಿ ಥರ್ಮಲ್ ವಿದ್ಯುತ್ ಘಟಕವನ್ನು ಸ್ಥಾಪನೆ ಮಾಡಬೇಕಿದ್ರೆ ಸಾಮಾನ್ಯವಾಗಿ ಸ್ಥಳೀಯ ಜನರ ವಿರೋಧ ಇರುತ್ತೆ. ಸೊ ಹೀಗಾಗಿ ಈ ಪ್ರಶ್ನೆಗೆ ಉತ್ತರವನ್ನು ನಾವು ಇಡುಕ್ಕಿ ಅಂತೇಳಿ ಇಟ್ಕೊಳ್ಬೋದು. ನನ್ನ ಮುಂದಿನ ಸಂಚಿಕೆ ಇನ್ನು ಸೋಮವಾರ ಅಪ್ಲೋಡ್ ಆಗುತ್ತೆ. ಅಲ್ಲಿ ತನಕ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ.